ಹಲೋ ಎವ್ರಿವನ್, ನಾನಿವತ್ತು ನಿಮ್ಮ ಜೊತೆ ಸಂಡೇ ವ್ಲಾಗ್ನ ಶೇರ್ ಮಾಡ್ಕೋತಾ ಇದ್ದೀನಿ. ತುಂಬ ದಿನದಿಂದ ಕವನ್ ರೂಮು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಬೇಕಾಗಿತ್ತು. ಒಂದು ಸ್ಟಡಿ ಟೇಬಲ್ಲು, ಯಾಕಂದರೆ ಅದು ಹಳೆ ಬುಕ್ಸ್ ಎಲ್ಲ ಹಾಗೇ ಇಟ್ಬಿಟ್ಟಿದೆ. ಅದು ಯಾವುದೂ ಕೂಡ ತೆಗೆದಿರಲಿಲ್ಲ. ಡಿಕಲ್ಟರ್ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೆ, ಆದರೆ ಆಗಿರಲಿಲ್ಲ. ಇನ್ನೇನು ಹಬ್ಬ ಕೂಡ ಬರ್ತಾಯಿದೆ. ಒಂದೊಂದೇ ನನಗೆ ಎಷ್ಟಾಗುತ್ತೋ ಅಷ್ಟರ ಮಟ್ಟಿಗೆ ಕೆಲಸನ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊತಾ ಇದ್ದೀನಿ. ಹೇಗೋ ಇವತ್ತು ನನಗೂ ಕೂಡ ಸ್ವಲ್ಪ ಬಾಡಿ ಎಲ್ಲ ಫ್ರೀ ಅನಿಸ್ತಾ ಇತ್ತು. ಸರಿ ಅಂತ ಹೇಳ್ಬಿಟ್ಟು ಈ ಒಂದು ಕೆಲಸನ ಮುಗಿಸ್ಕೊಳ್ಳೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಹಾಗೆಯೇ ಲಾಸ್ಟ್ ಇಯರ್ ಏನು ಕೆಲವೊಂದು ಬುಕ್ಸ್ ಎಲ್ಲ ಉಳಿದಿತ್ತಲ್ಲ, ಅದರಲ್ಲಿ ಒಂದಷ್ಟು ಪೇಜಸ್ಗಳೆಲ್ಲ ಹಾಗೇ ಇತ್ತು. ಅದನ್ನೆಲ್ಲ ತೆಗೆದುಬಿಟ್ಟು ಒಂದು ಬುಕ್ಸ್ ಕೊಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಬಟ್ ನಾವು ಸಣ್ಣವರಿದ್ದಾಗ ನಮ್ಮ ಅಮ್ಮನೂ ಕೂಡ ಇದೇ ಪ್ರೊಸೀಜರ್ ಮಾಡ್ತಾಯಿದ್ರು. ಹಾಗೆಯೇ ಇನ್ನು ಅದೆಲ್ಲ ಅಂದರೆ ಹಳೆ ಬುಕ್ಸ್ ಎಲ್ಲ ತೆಗೆದುಬಿಟ್ಟು ಚೀಲಕ್ಕೆ ಹಾಕಿ ಎತ್ತಿಟ್ಟೆ. ಹಾಗೆ ಸ್ವಲ್ಪ ಪ್ರಿಂಟರ್ ಎಲ್ಲ ಧೂಳಾಗಿತ್ತು ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಒರೆಸ್ಕೊಂಡು ರೂಮೆಲ್ಲ ಕ್ಲೀನ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇನ್ನು ಅದೆಲ್ಲ ಕ್ಲೀನ್ ಮಾಡಿಕೊಂಡು ಹಾಗೆ ಕಸ ಗುಡಿಸ್ಕೊಂಡು ನೆಲ ಒರೆಸ್ಕೊಂಡು ಇದೆಲ್ಲ ನಾರ್ಮಲಾಗಿ ಎಲ್ಲರ ಮನೆಯಲ್ಲೂ ಮಾಡೋದನ್ನೇ ನಾನು ಕೂಡ ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಏನಂದರೆ ಕಿಟಕಿಗಳೆಲ್ಲ ಕ್ಲೀನ್ ಮಾಡ್ಕೊಬೇಕಾಗಿತ್ತು. ಅದನ್ನೆಲ್ಲ ಹಾಗೇ ಬಿಟ್ಬಿಟ್ಟಿದ್ದೆ ಸುಮಾರು ದಿನದಿಂದ. ಅದನ್ನು ಕೂಡ ಮಾಡ್ಕೊಂಡಿರಲಿಲ್ಲ ಅಂತ ಹೇಳಿಬಿಟ್ಟು ಹೇಗೋ ಬಂದುಬಿಟ್ಟಿದ್ದೀನಿ. ಈ ರೂಮ್ ಫುಲ್ ಇವತ್ತು ಕ್ಲೀನ್ ಮಾಡಬೇಡ ಅಂತೇಳಿ ಮಾಡ್ತಾಯಿದ್ದೀನಿ. ಹಾಗೆ ಒಂದೆರಡು ಬುಕ್ಸಿಗೆ ನಾನು ಬೈಂಡ್ ಹಾಕಿರಲಿಲ್ಲ, ಯಾಕಂದರೆ ಅದು ಬುಕ್ಸ್ ಕೊಟ್ಟಿದ್ದು ಸ್ಕೂಲಿಂದ ಲೇಟ್ ಆಗಿತ್ತು. ಹಾಗಾಗಿ ಅದನ್ನು ಕೂಡ ಮುಗಿಸ್ಕೊತಾ ಇದ್ದೀನಿ. ಮತ್ತು ಬೈಂಡೆಲ್ಲ ಒಂದು ಕಡೆ ಸೇಫ್ಟಿಯಾಗಿ ಎತ್ತಿಟ್ರೆ ನೆಕ್ಸ್ಟ್ ಇಯರ್ಗೂ ಕೂಡ ಬರುತ್ತೆ ಅಂತ ಹೇಳ್ಬಿಟ್ಟು ಲಾಸ್ಟಲ್ಲಿ ಫೈನಲ್ ಈ ಥರ ಒಂದು ಕ್ಲೀನಿಂಗ್ ಮಾಡಿದ್ದೀನಿ. ಹಾಗೆಯೇ ಇನ್ನು ಸ್ವಲ್ಪ ಫೋಟೋಸ್ನೆಲ್ಲ ಸೆಲೆಕ್ಟ್ ಮಾಡಿ ನಾನು ಎಡಿಟಿಂಗ್ ಕೊಡಬೇಕಾಗಿತ್ತು ನನ್ನ ಮ್ಯಾಟರ್ನಿಟಿ ಶೂಟಿಂದು. ಅದೂ ಒಂದು ಕೆಲಸ ಪೆಂಡಿಂಗಲ್ಲಿತ್ತು ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಮಾಡಿಕೊಂಡೆ. ಹಾಗೆಯೇ ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮಗೇನಾದರೂ ಈ ವ್ಲಾಗ್ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ನೇಮ್ ಬಂದು ಹರ್ಷಿ ಕನ್ನಡ ವ್ಲಾಗ್. ಹಾಗೆ ಇದಾಗಿತ್ತು ಇವತ್ತಿನ ವ್ಲಾಗ್. ಥ್ಯಾಂಕ್ ಯು. ಸಿ ಇನ್ ದ ನೆಕ್ಸ್ಟ್ ವ್ಲಾಗ್.